Hello everyone, welcome to Digital Learning. We are learning data structures using C++ for BSc program, Computer Science subject, second semester, session number 38, created by Shweta Yam. In this session, we are learning sorting technique. In that, we are learning about bubble sorting. Let's begin with the definition of data structure. What is data structure? A data structure is a particular way of organizing the data in a computer, so that it can be used effectively. Whatever the data we are storing in computer, we are expecting the data to be stored in an organized way so that the data can be used effectively. Computerally, yavade data na store maartta idro, aa data organized ag save aagbeku anta expect maartivi. Yakandre yavaga data organized agirutto adanna use madodakkagi operate madodakkagi namge effective agirutte. So aa reason goskara data yen store maartta idivi, aa data organized agirbeku. To store the data in an organized way, data structure will provide many ways. So here we can see the classifications of the data structure. One is primitive data structure and another one is non-primitive data structure. Primitive data structures means where the data are stored in the basic data types like integer, real or float, character and boolean. When it comes to non-primitive data structure, again it is divided into two parts. One is linear data structure and another one is non-linear data structure. Linear data structure means the data are stored in a linear way. Here we will have arrays, linked lists, stacks and queues. Non-linear data structure means there we will have trees and graphs. So here we are learning a sorting technique. In this session we are learning a sorting technique where if you have stored the data in a data structure and if you want to organize the data, that time we will make use of sorting technique. Sorting. What is the need of sorting? Sorting is nothing but arranging the data in ascending or descending order. So whatever the data you want to store, if you want to store that data in a ascending or descending order, that methodology is called as sorting. So now yavade data structure alli data store madidru aa data na navu order agi store madodana, maybe it is in ascending order or in descending order, yavadaro ondu order alli adanna navu store madodana enu anta karitivi, sorting anta karitivi. The best example, ಮೊಬೈಲ್ ಅಲ್ಲಿರುವಂತ ಕಾಂಟ್ಯಾಕ್ಟ್ಸ್. ಸೊ ನಮ್ಮ ಕಾಂಟ್ಯಾಕ್ಟ್ ಅಸೆಂಡಿಂಗ್ ಅಥವಾ ಡಿಸೆಂಡಿಂಗ್ ಆರ್ಡರ್ ಅಲ್ಲಿ ಇರುತ್ತೆ, ಎ ಟು ಝೆಡ್ ಅಥವಾ ಝೆಡ್ ಟು ಎ ಆರ್ಡರ್ ಅಲ್ಲೇ ಇರುತ್ತೆ. ಆರ್ಡರ್ ಅಲ್ಲಿ ಇಲ್ಲ ಅಂದ್ರೆ ಏನಾಗುತ್ತೆ? ಥಿಂಕ್ ದಟ್ ದ ನೇಮ್ಸ್ ಆರ್ ದ ನಂಬರ್ ಸ್ಟೋರ್ಡ್ ಇನ್ ಯುವರ್ ಮೊಬೈಲ್ ಈಸ್ ನಾಟ್ ಇನ್ ಆರ್ಡರ್. ಅಟ್ ದಟ್ ಟೈಮ್ ಸರ್ಚಿಂಗ್ ಇಸ್ ಡಿಫಿಕಲ್ಟ್. ಓಕೆ, ಇಫ್ ಯು ವಾಂಟ್ ಟು ಸರ್ಚ್ ಎನಿಬಡೀಸ್ ನಂಬರ್ ಅಟ್ ದಟ್ ಟೈಮ್, ಇಫ್ ಇಟ್ ಈಸ್ ನಾಟ್ ಆರ್ಗನೈಸ್ ದೆನ್ ಇಟ್ ಈಸ್ ಡಿಫಿಕಲ್ಟ್. ಓಕೆ, ಸೊ ಮೇ ಬಿ ದ ಫೈಲ್ ಸ್ಟೋರ್ಡ್ ಇನ್ ಯುವರ್ ಕಂಪ್ಯೂಟರ್. ಓಕೆ, ಫೈಲ್ ಏನು ಸ್ಟೋರ್ ಆಗಿದೆ, ಆ ಫೈಲ್ ಒಂದು ಆರ್ಡರಲ್ಲಿ ಸ್ಟೋರ್ ಆಗಿಲ್ಲ ಅಂತಂದರೆ, ಓಕೆ ಸಾರ್ಟಿಂಗ್ ಯಾವ ಅದು ಆಲ್ಫಾಬೆಟಿಕಲ್ ಆರ್ಡರ್ ಬೇಕಾದ್ರೆ ಆಗಿರ್ಬೋದು, ಫೈಲ್ ಕ್ರಿಯೇಟೆಡ್ ಡೇಟ್ ಬೇಸಿಸ್ ಮೇಲೆ ಆಗಿರ್ಬೋದು ಅಥವಾ ಅದ್ರ ಟೈಪ್ ಬೇಸಿಸ್ ಮೇಲೆ ಆಗಿರ್ಬೋದು. ಸೊ ಯಾವುದೋ ಒಂದು ಆರ್ಡ್ರಲ್ಲಿ ಅದು ಸ್ಟೋರ್ ಆಗಿಲ್ಲ ಅಂದರೆ ನಮಗೇನಾಗುತ್ತೆ, ಅದಕ್ಕೆ ಸರ್ಚ್ ಮಾಡೋದಕ್ಕೆ ಡಿಫಿಕಲ್ಟ್ ಆಗ್ಬೋದು, ಅದರ ಮೇಲೆ ಆಪ್ರೇಟ್ ಮಾಡೋದಕ್ಕೆ ಡಿಲೀಟ್ ಮಾಡೋದಕ್ಕೆ, ಸೊ ಪ್ರತಿಯೊಂದು ಆಪ್ರೇಷನಿಗೂ ನಮಗೆ ಕಷ್ಟ ಆಗುತ್ತೆ. ಆ ರೀಸನಿಗೋಸ್ಕರ ವಿ ಎಕ್ಸ್ಪೆಕ್ಟ್ ದ ಡೇಟಾ ಟು ಬಿ ಸ್ಟೋರ್ಡ್ ಇನ್ ಅ ಸಾರ್ಟೆಡ್ ಆರ್ಡರ್. ಓಕೆ, ಮೇ ಬಿ ಇನ್ ಅಸೆಂಡಿಂಗ್ ಆರ್ಡರ್ ಆರ್ ಇನ್ ಡಿಸೆಂಡಿಂಗ್ ಆರ್ಡರ್, ಬಟ್ ದ ಡೇಟಾಸ್ ನೀಡ್ ಟು ಬಿ ಅರೇಂಜ್ಡ್ ಇನ್ ಅ ಆರ್ಡರ್. ಸೊ ದಟ್ ಕೈಂಡ್ ಆಫ್ ಅರೇಂಜ್ಮೆಂಟ್ ಈಸ್ ಕಾಲ್ಡ್ ಆಸ್ ಸಾರ್ಟಿಂಗ್. ಸೊ ಡೇಟಾನ ಅಸೆಂಡಿಂಗ್ ಅಥವಾ ಡಿಸೆಂಡಿಂಗ್ ಆರ್ಡರಲ್ಲಿ ಇಡೋದನ್ನು ಏನಂತ ಕರಿತೀವಿ, ಸಾರ್ಟಿಂಗ್ ಅಂತ ಕರಿತೀವಿ. ಸಾರ್ಟಿಂಗ್ ಅರೇಂಜಸ್ ದ ಡೇಟಾ ಇನ್ ಅ ಸೀಕ್ವೆನ್ಸ್ ವಿಚ್ ಮೇಕ್ಸ್ ಸರ್ಚಿಂಗ್ ಈಸಿಯರ್. ಸೊ ವಾಟ್ ಈಸ್ ದ ಮೇನ್ ಅಡ್ವಾಂಟೇಜ್ ಆಫ್ ಸಾರ್ಟಿಂಗ್? ಸೊ ಇಫ್ ದ ಡೇಟಾಸ್ ಆರ್ ಇಸ್ ಇನ್ ಸಾರ್ಟೆಡ್ ಆರ್ಡರ್, ದೆನ್ ಸರ್ಚಿಂಗ್ ಈಸ್ ಈಸಿಯರ್. ಯಾವಾಗ ಡೇಟಾ ನಿಮಗೆ ಆರ್ಗನೈಸ್ಡ್ ಆಗಿರತ್ತೋ ಆ ಟೈಮಲ್ಲಿ ನಮ್ಗೆ ಏನಾಗುತ್ತೆ, ಸರ್ಚ್ ಮಾಡ್ಕೊಳೋದಕ್ಕೆ ಅದನ್ನು ಈಸಿ ಆಗುತ್ತೆ. ಸೊ ಸಾರ್ಟೆಡ್ ಆಗಿಲ್ಲ ಅಂದರೆ ಸರ್ಚಿಂಗ್ ಕಷ್ಟ ಆಗ್ಬಿಡುತ್ತೆ. ಸೊ ದಟ್ ಈಸ್ ದ ರೀಸನ್ ಸಾರ್ಟಿಂಗ್ ಈಸ್ ರಿಕ್ವೈರ್ಡ್ ಇನ್ ಡೇಟಾ ಸ್ಟ್ರಕ್ಚರ್ಸ್. ಸೊ ಯಾವುದೇ ಡೇಟಾ ಸ್ಟ್ರಕ್ಚರ್ಸ್ ಯೂಸ್ ಮಾಡಿದ್ರೂ ಅಲ್ಲಿರುವಂಥ ಡೇಟಾನ ನಮಗೆ ಬೇಕಾದಾಗ ನಾವು ಸಾರ್ಟ್ ಮಾಡೋ ಹಾಗಿರಬೇಕು. ಸೊ ದಟ್ ವೆನ್ ದ ಡೇಟಾಸ್ ಆರ್ ಸಾರ್ಟ್ ಇಟ್ ಈಸ್ ಈಸಿ ಟು ಡೂ ಅದರ್ ಆಪರೇಷನ್ಸ್. ಡೇಟಾ ಸಾರ್ಟೆಡ್ ಆದಾಗ ಈ ಬೇರೆ ಆಪರೇಷನ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇಟ್ ಪ್ರೊವೈಡ್ ಸೋ ಮೆನಿ ಟೆಕ್ನಿಕ್ಸ್, ಸಾರ್ಟಿಂಗ್ ಟೆಕ್ನಿಕ್ಸ್. ಒನ್ ಇಸ್ ಬಬಲ್ ಸಾರ್ಟ್, ಸೆಲೆಕ್ಷನ್ ಸಾರ್ಟ್, ಇನ್ಸರ್ಷನ್ ಸಾರ್ಟ್, ಮರ್ಜ್ ಸಾರ್ಟ್, ಕ್ವಿಕ್ ಸಾರ್ಟ್. ಸೊ ದೇರ್ ಆರ್ ಸೋ ಮೆನಿ ಟೆಕ್ನಿಕ್ಸ್ ವೇರ್ ಯು ಕ್ಯಾನ್ ಅಪ್ಲೈ ದೀಸ್ ಟೆಕ್ನಿಕ್ಸ್ ಆ್ಯಂಡ್ ಮೇಕ್ ದ ಡೇಟಾ ಸಾರ್ಟೆಡ್. ಸೊ ಈ ಟೆಕ್ನಿಕ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವೇನು ಮಾಡ್ಬೋದು, ಡೇಟಾನ ಸಾರ್ಟೆಡ್ ಆಗಿ ಸ್ಟೋರ್ ಮಾಡಬಹುದು. ಸೊ ಇನ್ ದ್ಯಾಟ್ ನೌ ವಿ ಆರ್ ಲರ್ನಿಂಗ್ ಬಬಲ್ ಸಾರ್ಟ್. ಇನ್ ದಿಸ್ ಸೆಷನ್ ವಿ ಆರ್ ಲರ್ನಿಂಗ್ ಒನ್ ಟೆಕ್ನಿಕ್, ದಟ್ ಈಸ್ ಬಬಲ್ ಸಾರ್ಟ್ ಟೆಕ್ನಿಕ್. ಸೊ ಥ್ರೂ ಔಟ್ ಇಲ್ಲಿ ಯಾವ ಟೆಕ್ನಿಕ್ನ ಬೇಕಾದ್ರೂ ನಾವು ಯೂಸ್ ಮಾಡಿಬಿಟ್ಟು ಡೇಟಾನ ಸಾರ್ಟ್ ಮಾಡ್ಬೋದು, ಆದರೆ ಈ ಪರ್ಟಿಕ್ಯುಲರ್ ಸೆಷನಲ್ಲಿ ನಾನು ಬಬಲ್ ಸಾರ್ಟ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಾಟ್ ಈಸ್ ಬಬಲ್ ಸಾರ್ಟ್?
See, it's simplest technique. Bubble sort is very simple algorithm. Okay, what we will do here is we will take n number of elements. Okay, data structurally, each element store agide. So let it be something like n elements. We will accept n number of elements provided in the form of an array with the n number of elements. Bubble sort, what it will do, it will compare all the elements one by one and sort them based on the values. So bubble sort is very simple. It will keep comparing one element with the another element with based on their values. What is the value of that number or data, anything, based on that it will start comparing. Okay, if the given array has to be sorted in ascending order, then the bubble sort will start comparing from first element to the last element array with the second element. If the first element is greater than the second element, it will do a swapping of both the elements and move on to the compare second and third element and so on. So how it will work, first we will see an example. Okay, see here, first step, this is our array, okay, our data structure with five elements. See here, we have five elements, five data. One is 5, 1, 4, 2, 8. We have a numbers, a set of numbers, 5 numbers are there. So how bubble sort will work? First, it will compare first element with the second element, neighboring element. Yavagu hengi ad compare madate. First element na second element, pakkad element chote compare madate. Ivaga nivu prayer ge line nindkolta iralla. Line ನಿಂತ್ಕೊಳ್ಬೇಕಾದ್ರೆ ಅಲ್ಲಿ ಒಂದು ಸ್ಕೂಲಲ್ಲೆಲ್ಲ ಇರ್ಬೇಕಾದ್ರೆ ಹೇಳ್ತಾ ಇದ್ರಲ್ಲ, ಯಾರು ಹೈಟ್ ಕಡಿಮೆ ಇತ್ತು ಅವ್ರು ಮುಂದೆ ಬರ್ತಾಯಿದ್ರು, ಯಾರು ಹೈಟ್ ಜಾಸ್ತಿ ಇತ್ತು ಅವ್ರು ಹಿಂದೆ ಹೋಗ್ತಾಯಿದ್ರು. ಅದು ಹೆಂಗೆ ಕಂಪೇರ್ ಮಾಡ್ತಾ ಇದ್ವಿ? ನಾವು ನಮ್ಮ ಪಕ್ಕದವ್ರನ್ನ ನೋಡ್ಕೊಳ್ತಾ ಇದ್ವಿ, ಹೌದಾ? ಸೊ ನಾವು ಅವ್ರಿಗಿಂತ ಉದ್ದ ಇದ್ದೀವಿ ಅಂತಂದರೆ ಅವ್ರ ಜಾಗಕ್ಕೆ ನಾವು ಹೋಗ್ತಾ ಇದ್ವಿ, ನಮ್ಮ ಜಾಗಕ್ಕೆ ಅವ್ರು ಬರ್ತಾ ಇದ್ರಲ್ಲ, ಅದೇ ಥರ. ಸೊ ಹೌ ಇಟ್ ವಿಲ್ ಡೂ, ಇಟ್ ವಿಲ್ ಟೇಕ್ ದ ಫಸ್ಟ್ ಎಲಿಮೆಂಟ್ ಅಂಡ್ ದ ಸೆಕೆಂಡ್ ಎಲಿಮೆಂಟ್, ಇಟ್ ವಿಲ್ ಕಂಪೇರ್. ಓಕೆ, ಹಿಯರ್ ಟೇಕ್ 5 and 1. Out of these two, which one is greater? 5 is the greater. First number is greater than the second number. At that time, when the first number is greater than the second number, we are comparing two numbers. Whenever the first number is greater than the second number, it will swap. Yavaga naavu udda irthivi, nam hinde iror namginta kullukiddaga naavu swap maadkolta idvi. Naave avarginta kullidire swap maadkolo necessity irlilla alla. ಅದೇ ಥರ ವೆನ್ ವಿ ಕಂಪೇರ್ ದ ಫಸ್ಟ್ ನಂಬರ್ ವಿತ್ ದ ಸೆಕೆಂಡ್ ನಂಬರ್, ಇಫ್ ದ ಓನ್ಲಿ ಫಸ್ಟ್ ನಂಬರ್ ಈಸ್ ಗ್ರೇಟರ್, ವಿ ವಿಲ್ ಡೂ ಸ್ವ್ಯಾಪಿಂಗ್. ಓಕೆ, ಹಿಯರ್ ಇಟ್ ಸ್ವ್ಯಾಪ್ಡ್. ಓಕೆ, ಸಿ ಹಿಯರ್ ಇನ್ ನೆಕ್ಸ್ಟ್ ಇಟರೇಷನ್ ಯು ಕ್ಯಾನ್ ಸಿ 1 ಇಲ್ಲಿ ಬಂದಿದೆ, 5 ಇಲ್ಲಿ ಬಂದಿದೆ. ಓಕೆ ಫೈನ್, ಫಸ್ಟ್ ಟೂ ನಂಬರ್ಸ್ ಆಯಿತು. ದೆನ್ ಯು ಹ್ಯಾವ್ ಟು ಕಂಪೇರ್ ಸೆಕೆಂಡ್ ಆ್ಯಂಡ್ ಥರ್ಡ್, ನಾಟ್ ಥರ್ಡ್ ಆ್ಯಂಡ್ ಫೋರ್ತ್, ಸೆಕೆಂಡ್ ಆ್ಯಂಡ್ ಥರ್ಡ್, ಜಸ್ಟ್ ಇನ್ಕ್ರಿಮೆಂಟ್ ಬೈ ಒನ್ ಪೊಸಿಷನ್. ಓಕೆ, ಫಸ್ಟ್ ಒನ್, ಓಕೆ ಸೆಕೆಂಡ್ ಆ್ಯಂಡ್ ಥರ್ಡ್ ಯು ಕಂಪೇರ್. In second and third, again, first number is greater than the second number. 5 is greater than the 4. If that is the case, swap. See here. 5 jagakke 4 bandide, 4 jagakke 5 bandide. Swapping agide. Okay. Again, you have to compare next two numbers. Third and fourth. Don't think this 5 is already compared. Why to compare again? Let's compare 2 and 8. No. Only one position you should skip. ಸಿ ಯ ಫಸ್ಟ್ ಪೊಸಿಷನ್ ಬಿಟ್ಟು ಸೆಕೆಂಡ್ ಆ್ಯಂಡ್ ಥರ್ಡ್, ಇಲ್ಲಿ ಎರಡು ಕಂಪೇರ್ ಆಯಿತಾ? ಸೊ ಎರಡು ಫಸ್ಟ್ ಟು ಬಿಟ್ಟು ಥರ್ಡ್ ಆ್ಯಂಡ್ ಫೋರ್ತ್. ಸೊ ಯು ಶುಡ್ ಕೀಪ್ ಕಂಪೇರಿಂಗ್ ಇನ್ ದಟ್ ವೇ. ಸೊ 5 and 2, ಕಂಪೇರ್ ಬೋತ್. ವೆನ್ ಯು ಕಂಪೇರ್ ಬೋತ್, ಎಗೇನ್ ಹಿಯರ್ ದ ಥಿಂಗ್ಸ್ ಆರ್ ಸೇಮ್. 5 ಈಸ್ ಗ್ರೇಟರ್ ದೆನ್ 2, ಫಸ್ಟ್ ನಂಬರ್ ಈಸ್ ಗ್ರೇಟರ್ ದೆನ್ ಸೆಕೆಂಡ್ ನಂಬರ್, ಸ್ವ್ಯಾಪ್ ಇಟ್. ಓಕೆ, ದೆನ್ ಹಿಯರ್ ಫೋರ್ತ್ ಆ್ಯಂಡ್ ಫಿಫ್ತ್ ನಂಬರ್, 5 and 8, ಫಸ್ಟ್ ನಂಬರ್ ಆ್ಯಂಡ್ ಸೆಕೆಂಡ್ ನಂಬರ್. ಅಬ್ಸರ್ವ್ ಹಿಯರ್, ಫಸ್ಟ್ ನಂಬರ್ ಈಸ್ ಲೆಸರ್ ದೆನ್ ದ ಸೆಕೆಂಡ್ ನಂಬರ್, ನೋ ನೀಡ್ ಟು ಸ್ವ್ಯಾಪ್. ಯಾವಾಗ ಫಸ್ಟ್ ನಂಬರು ಸೆಕೆಂಡ್ ನಂಬರ್ಗಿಂತ ಕಡಿಮೆ ಇದೆಯೋ ಸ್ವ್ಯಾಪ್ ಮಾಡೋದು ಬೇಡ. ಯಾವಾಗ ಫಸ್ಟ್ ನಂಬರ್ ಸೆಕೆಂಡ್ ನಂಬರ್ಗಿಂತ ಜಾಸ್ತಿ ಇರುತ್ತೆ ಅವಾಗ ಮಾತ್ರ ಸ್ವ್ಯಾಪಿಂಗ್. ಇಲ್ಲಿ ನೋಡಿ, ಇಲ್ಲಿ ಸ್ವ್ಯಾಪಿಂಗ್ ಆಯಿತು, ಇಲ್ಲಿ ಸ್ವ್ಯಾಪಿಂಗ್ ಆಯಿತು, ಇಲ್ಲಿ ಸ್ವ್ಯಾಪಿಂಗ್ ಆಯಿತು. ಬಿಕಾಸ್ ಇನ್ ಆಲ್ ದೀಸ್ ಬೆಟರ್ ಸ್ಟೆಪ್ಸ್ ದ ಫಸ್ಟ್ ನಂಬರ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ನಂಬರ್. ಸೊ ಅದಕ್ಕೆ ಮಾಡಬೇಕಾಯಿತು, ಇಲ್ಲಿ ಬೇಡ, ನೆಸೆಸಿಟಿ ಇಲ್ಲ. ಬಿಕಾಸ್ ದ ಫೋರ್ತ್ ನಂಬರ್ ಈಸ್ ಲೆಸರ್ ದೆನ್ ದ ಫಿಫ್ತ್ ನಂಬರ್, ನೋ ನೀಡ್ ಟು ಸ್ವ್ಯಾಪ್ ಇಟ್. ಓಕೆ, ದೆನ್ ಕೀಪ್ ಇಟ್. ದಿಸ್ ಈಸ್ ಫಸ್ಟ್ ಇಟರೇಷನ್, ಫಸ್ಟ್ ರೌಂಡ್. ಓಕೆ, ಆಫ್ಟರ್ ಫಸ್ಟ್ ರೌಂಡ್ ಯು ಶುಡ್ ಅಬ್ಸರ್ವ್ ಒನ್ ಥಿಂಗ್. ಒಂದು ರೌಂಡ್ ಮುಗೀತು, ಫಸ್ಟ್ ಎಲಿಮೆಂಟಿಂದ ಲಾಸ್ಟ್ ಎಲಿಮೆಂಟ್ ತನಕ ಒಂದು ರೌಂಡ್ ಕಂಪೇರ್ ಮಾಡಿದ್ದೀವಿ. ವಿ ಸ್ಟಾರ್ಟೆಡ್ ಫ್ರಮ್ ದ ಫಸ್ಟ್ ಎಲಿಮೆಂಟ್, ವಿ ಕ್ರಾಸ್ಡ್ ಅಪ್ ಟು ಲಾಸ್ಟ್ ಎಲಿಮೆಂಟ್. ಓಕೆ, ನಾ ಚೆಕ್ ವೆದರ್ ದ ಲಿಸ್ಟ್ ಈಸ್ ಸಾರ್ಟೆಡ್. ನೋ, ಲಿಸ್ಟ್ ಈಸ್ ನಾಟ್ ಸಾರ್ಟೆಡ್. 1 ಇದೆ, 4 ಇದೆ, 2 ಇದೆ, 5 ಇದೆ, 8 ಇದೆ. ನೋ, ಲಿಸ್ಟ್ ಈಸ್ ನಾಟ್ ಎಟ್ ಸಾರ್ಟೆಡ್. ಬಟ್ ಯು ಶುಡ್ ಅಬ್ಸರ್ವ್ ಒನ್ ಥಿಂಗ್, the highest element, the largest element of the data structure is positioned last.
Here in this list, 51428, 8 is the largest number. After completion of one iteration, you observe 8 is in last position because it is the highest number, highest value number. ಹೌದಾ ಸೊ ಇಲ್ಲಿ ಇದು ಪ್ಲೇಸ್ ಆಯಿತು ಕರೆಕ್ಟ್ ಪ್ರಾಪರ್ ಪೊಸಿಷನಲ್ಲಿ ಪ್ಲೇಸ್ ಆಗಿದೆ ಇದು ಓಕೆ ಸೊ ದಿಸ್ ಈಸ್ ಹೌ ಬಬಲ್ ಸಾರ್ಟ್ ವಿಲ್ ವರ್ಕ್ ಇಟ್ ವಿಲ್ ಸ್ಟಾರ್ಟ್ ಕಂಪೇರಿಂಗ್ ಫ್ರಮ್ ಫಸ್ಟ್ ನಂಬರ್ ಟು ಸೆಕೆಂಡ್ ನಂಬರ್ ಇಫ್ ದ ಫಸ್ಟ್ ನಂಬರ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ನಂಬರ್ ಸ್ವಾಪಿಂಗ್ ವಿಲ್ ಹ್ಯಾಪನ್ ಇಫ್ ದ ಫಸ್ಟ್ ನಂಬರ್ ಈಸ್ ನಾಟ್ ಗ್ರೇಟರ್ ದೆನ್ ದ ಸೆಕೆಂಡ್ ನಂಬರ್ ನೋ ನೀಡ್ ಟು ಸ್ವಾಪ್ ಯು ಜಸ್ಟ್ ಮೂವ್ ಆನ್ ಟು ದ ನೆಕ್ಸ್ಟ್ ಓಕೆ ಯಾವಾಗ ಫಸ್ಟ್ ನಂಬರ್ ಸೆಕೆಂಡ್ ನಂಬರ್ಗಿಂತ ಜಾಸ್ತಿ ಇರುತ್ತೆ ಆವಾಗ ಮಾತ್ರ ಸ್ವಾಪ್ ಮಾಡ್ತೀರಾ ಇಲ್ಲ ಅಂದಾಗ ಏನು ಮಾಡ್ತೀರಾ ಅದನ್ನು ಸ್ವಾಪ್ ಮಾಡಿದೆ ನೆಕ್ಸ್ಟ್ಗೆ ಮೂವ್ ಆಗ್ತೀರಾ ಆ ಟೆಕ್ನಿಕ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಇಫ್ ದ ಗಿವನ್ ಅರೇ ಹ್ಯಾಸ್ ಟು ಬಿ ಸಾರ್ಟೆಡ್ ಇನ್ ಅಸೆಂಡಿಂಗ್ ಆರ್ಡರ್ ದೆನ್ ಬಬಲ್ ಸಾರ್ಟ್ ವಿಲ್ ಸ್ಟಾರ್ಟ್ ಕಂಪೇರಿಂಗ್ ದ ಫಸ್ಟ್ ಎಲಿಮೆಂಟ್ ವಿತ್ ದ ಸೆಕೆಂಡ್ ಎಲಿಮೆಂಟ್ ಸೊ ಬಬಲ್ ಸಾರ್ಟ್ ಹೇಗೆ ಸಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಫಸ್ಟ್ ನಂಬರ್ನ ಸೆಕೆಂಡ್ ನಂಬರ್ ಜೊತೆ ಕಂಪೇರ್ ಮಾಡುತ್ತೆ ಇಫ್ ದ ಫಸ್ಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ಎಲಿಮೆಂಟ್ ಯು ಶುಡ್ ಅಬ್ಸರ್ವ್ ಇಫ್ ದ ಫಸ್ಟ್ ನಂಬರ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ಎಲಿಮೆಂಟ್ ಇಟ್ ವಿಲ್ ಸ್ವಾಪ್ ಬೋತ್ ದ ಎಲಿಮೆಂಟ್ಸ್ ಓನ್ಲಿ ವೆನ್ ದ ಫಸ್ಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ಸೆಕೆಂಡ್ ಎಲಿಮೆಂಟ್ ಆಗ ಮಾತ್ರ ಸ್ವಾಪಿಂಗ್ ಆಗುತ್ತೆ ಇಲ್ಲ ಅಂದರೆ ಸ್ವಾಪ್ ಆಗಲ್ಲ ನೆಕ್ಸ್ಟಿಗೆ ಮೂವ್ ಆಗುತ್ತೆ ದೆನ್ ಮೂವ್ ಆನ್ ಟು ದ ಕಂಪೇರ್ ದ ಸೆಕೆಂಡ್ ಆ್ಯಂಡ್ ಥರ್ಡ್ ಸೊ ಒನ್ಸ್ ಯು ಕಂಪೇರ್ ಫಸ್ಟ್ ಆ್ಯಂಡ್ ಸೆಕೆಂಡ್ ಇಫ್ ರಿಕ್ವೈರ್ಡ್ ಯು ಡಿಡ್ ಸ್ವಾಪಿಂಗ್ ದೆನ್ ಮೂವ್ ಆನ್ ಟು ದ ಸೆಕೆಂಡ್ ಆ್ಯಂಡ್ ಥರ್ಡ್ ಫಸ್ಟು ಫಸ್ಟ್ ನಂಬರ್ ಸೆಕೆಂಡ್ ನಂಬರ್ನ ಕಂಪೇರ್ ಮಾಡ್ತೀರ ಆಮೇಲೆ ಸೆಕೆಂಡ್ ಥರ್ಡು ಆಮೇಲೆ ಥರ್ಡ್ ಫೋರ್ತ್ ಫಿಫ್ತ್ ಸೊ ಟಿಲ್ ಎನ್ ಎಲಿಮೆಂಟ್ಸ್ ಇದು ಕಂಟಿನ್ಯೂ ಆಗುತ್ತೆ ಇಫ್ ಯು ಹ್ಯಾವ್ ಟೋಟಲ್ ಎನ್ ಎಲಿಮೆಂಟ್ ದೆನ್ ವಿ ನೀಡ್ ಟು ರಿಪೀಟ್ ದ ಪ್ರೋಸೆಸ್ ಎನ್ ನಂಬರ್ ಆಫ್ ಎನ್ ಎನ್ ಮೈನಸ್ ಒನ್ ನಂಬರ್ ಆಫ್ ಟೈಮ್ಸ್ ಸೊ ಎನ್ ಎನ್ ನಂಬರ್ಸ್ ಇತ್ತು ಅಂತಂದರೆ ಮಿನಿಮಮ್ ಎನ್ ಮೈನಸ್ ಒನ್ ರಿಪಿಟೇಷನ್ ಮಾಡಲೇಬೇಕಾಗತ್ತೆ ನಾವು ಏನಾಗುತ್ತೆ ಅಂದರೆ ಸಾರ್ಟೆಡ್ ಆರ್ಡರ್ ಬರೋದಕ್ಕೆ ಸೊ ದಿಸ್ ಈಸ್ ದ ಟೆಕ್ನಿಕ್ ಆಫ್ ಬಬಲ್ ಸಾರ್ಟ್ ಇಫ್ ಯು ಹ್ಯಾವ್ ಎನ್ ನಂಬರ್ ಆಫ್ ಎಲಿಮೆಂಟ್ಸ್ ಆ್ಯಂಡ್ ಇಫ್ ಯು ವಾಂಟ್ ಟು ಸಾರ್ಟ್ ಇನ್ ಅಸೆಂಡಿಂಗ್ ಆರ್ಡರ್ ಸ್ಟಾರ್ಟ್ ಕಂಪೇರಿಂಗ್ ಫಸ್ಟ್ ಟು ನಂಬರ್ಸ್ ಇಫ್ ದ ಫಸ್ಟ್ ನಂಬರ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ನಂಬರ್ ಸ್ವಾಪ್ ಇಟ್ ಇಫ್ ನಾಟ್ ಡೋಂಟ್ ಸ್ವಾಪ್ ಮೂವ್ ಆನ್ ಟು ದ ನೆಕ್ಸ್ಟ್ ಎಲಿಮೆಂಟ್ ಎನ್ ನಂಬರ್ ಆಫ್ ಎಲಿಮೆಂಟ್ಸ್ ಇತ್ತಂದರೆ ಫಸ್ಟ್ ಟು ಎಲಿಮೆಂಟ್ಸ್ನ ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಯಾವಾಗ ಫಸ್ಟ್ ನಂಬರು ಸೆಕೆಂಡ್ ನಂಬರ್ಕ್ಕಿಂತ ಗ್ರೇಟರ್ ಆಗಿರುತ್ತೋ ಆಗ ಫಸ್ಟ್ ಮತ್ತು ಸೆಕೆಂಡ್ ಎರಡು ಸ್ವಾಪ್ ಆಗುತ್ತೆ ಗ್ರೇಟರ್ ಇಲ್ಲ ಅಂದರೆ ಫಸ್ಟು ಸೆಕೆಂಡು ಆಯಿತು ಸೆಕೆಂಡ್ ಆ್ಯಂಡ್ ಥರ್ಡಿಗೆ ಹೋಗುತ್ತೆ ಓಕೆ ಒನ್ ಮೂವ್ ಆಗುತ್ತೆ ಸೆಕೆಂಡ್ ಆ್ಯಂಡ್ ಥರ್ಡಿಗೆ ಮೂವ್ ಆಗುತ್ತೆ ಸೊ ಫಾಲೋಯಿಂಗ್ ಅದರ್ ಸ್ಟೆಪ್ಸ್ ಇನ್ವಾಲ್ವ್ ಇನ್ ಬಬಲ್ ಸಾರ್ಟ್ ಫಾರ್ ಸಾರ್ಟಿಂಗ್ ಆ ಗಿವನ್ ಅರೇ ಇನ್ ಅಸೆಂಡಿಂಗ್ ಆರ್ಡರ್ ಸ್ಟಾರ್ಟಿಂಗ್ ವಿತ್ ದ ಫಸ್ಟ್ ಎಲಿಮೆಂಟ್ ಥಿಂಕ್ ದಟ್ ಇಂಡೆಕ್ಸ್ ವ್ಯಾಲ್ಯೂ ಈಸ್ ಜೀರೋ ಅರೇದು ಅರೇ ಅಂದ್ಕೊಳ್ಳೋಣ ಫಸ್ಟ್ ಜೀರೋಯಿಂದ ಸ್ಟಾರ್ಟ್ ಆಗುತ್ತೆ ಫಸ್ಟ್ ಎಲಿಮೆಂಟ್ ಕಂಪೇರ್ ವಿತ್ ದ ಕರೆಂಟ್ ಎಲಿಮೆಂಟ್ ವಿತ್ ದ ನೆಕ್ಸ್ಟ್ ಎಲಿಮೆಂಟ್ ಆಫ್ ದ ಅರೇ ಸೊ ಫಸ್ಟ್ ಎಲಿಮೆಂಟ್ ವಿಲ್ ಗೆಟ್ ಕಂಪೇರ್ಡ್ ವಿತ್ ದ ನೆಕ್ಸ್ಟ್ ಎಲಿಮೆಂಟ್ ಇಫ್ ದ ಕರೆಂಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ದ ನೆಕ್ಸ್ಟ್ ಎಲಿಮೆಂಟ್ ದೆನ್ ಸ್ವಾಪ್ ಹ್ಯಾಪನ್ಸ್ ಸ್ವಾಪ್ ದೆಮ್ ಓನ್ಲಿ ವೆನ್ ದ ಫಸ್ಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ಎಲಿಮೆಂಟ್ ಸ್ವಾಪ್ ಮಾಡ್ತೀವಿ ಇಫ್ ದ ಕರೆಂಟ್ ಎಲಿಮೆಂಟ್ ಈಸ್ ಲೆಸ್ ದೆನ್ ದ ನೆಕ್ಸ್ಟ್ ಎಲಿಮೆಂಟ್ ಮೂವ್ ಆನ್ ಟು ದ ನೆಕ್ಸ್ಟ್ ಎಲಿಮೆಂಟ್ ಆ್ಯಂಡ್ ರಿಪೀಟ್ ಫ್ರಮ್ ಸ್ಟೆಪ್ ಒನ್ ಯಾವಾಗ ಫಸ್ಟ್ ಎಲಿಮೆಂಟ್ ಸೆಕೆಂಡ್ಗಿಂತ ಗ್ರೇಟರ್ ಆಗಿರುತ್ತೋ ಆಗ ಮಾತ್ರ ಸ್ವಾಪ್ ಮಾಡ್ತೀವಿ ಇಲ್ಲಾಂದರೆ ವಿ ವಿಲ್ ಮೂವ್ ಆನ್ ಓಕೆ ಸೊ ಫಸ್ಟ್ ಇಟರೇಷನ್ ಮಾಡಿದ್ವಲ್ವಾ ಇದನ್ನು ಕಂಟಿನ್ಯೂ ಮಾಡೋಣ ಸೊ ಸೆಕೆಂಡ್ ಇಟರೇಷನ್ ನಾವು ಯು ನೋ ನೀಡ್ ಟು ಗೋ ಟಿಲ್ ಲಾಸ್ಟ್ ಎಲಿಮೆಂಟ್ ಬಿಕಾಸ್ ವಿ ನೋ ಇಟ್ ಈಸ್ ಆಲ್ರೆಡಿ ಸಾರ್ಟೆಡ್ ಜಸ್ಟ್ ಕಂಪೇರ್ ಒನ್ ಟು ಫೋರ್ ಅಷ್ಟು ಕಂಪ್ಯಾರಿಷನ್ ಮಾಡಿದ್ರೆ ಸಾಕು ಎಗೇನ್ ಸ್ಟಾರ್ಟ್ ಫ್ರಮ್ ದ ಬಿಗಿನಿಂಗ್ ಕಂಪೇರ್ ಫಸ್ಟ್ ಒನ್ ವಿತ್ ದ ಸೆಕೆಂಡ್ ಒನ್ ಯಾಕಂದರೆ ಇನ್ನೂ ಸಾರ್ಟ್ ಆಗಿಲ್ಲ ಸೊ ವಿ ಹ್ಯಾವ್ ಟು ಕಂಟಿನ್ಯೂ ದ ಪ್ರೋಸೆಸ್ ಫಸ್ಟ್ ಆ್ಯಂಡ್ ಸೆಕೆಂಡ್ ನೋ ಫಸ್ಟ್ ಈಸ್ ಗ್ರೇಟರ್ ದೆನ್ ಸೊ ಲೆಸರ್ ದೆನ್ ಸೆಕೆಂಡ್ ನೋ ನೀಡ್ ಟು ಸ್ವಾಪ್ ಗೋ ಫೋರ್ ಸೆಕೆಂಡ್ ಆ್ಯಂಡ್ ಥರ್ಡ್ ಇವೆರಡನ್ನು ಕಂಪೇರ್ ಮಾಡೋಣ ಫೋರ್ ಈಸ್ ಗ್ರೇಟರ್ ದೆನ್ ಟೂ ದೆನ್ ಯು ನೀಡ್ ಟು ಸ್ವಾಪ್ ಬಿಕಾಸ್ ಫಸ್ಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ಸೆಕೆಂಡ್ ಎಲಿಮೆಂಟ್ ಸ್ವಾಪ್ ಇಟ್ ದೆನ್ ಕಂಪೇರ್ ಫೋರ್ ಆ್ಯಂಡ್ ಫೈವ್ ಫೋರ್ ಈಸ್ ಲೆಸರ್ ದೆನ್ ಫೈವ್ ನೋ ನೀಡ್ ಟು ಕಂಪೇರ್ ಸೊ ಇಯರ್ ಆಲ್ಸೋ ಇಫ್ ಯು ಕಂಪೇರ್ ಒನ್ ಮೈನಸ್ ಒನ್ ಟೈಮ್ಸ್ ಆಲ್ಸೋ ಆ ಎಲಿಮೆಂಟ್ ಆಲ್ಸೋ ಓಕೆ ಬಿಕಾಸ್ ಆಲ್ರೆಡಿ ಏಯ್ಟ್ ಈಸ್ ಕಂಪೇರ್ಡ್ ಓಕೆ ಸೊ ಯು ಕ್ಯಾನ್ ನೌ ಸಿ ಫೈವ್ ಆ್ಯಂಡ್ ಏಯ್ಟ್ ಇನ್ ಪ್ರಾಪರ್ ಪೊಸಿಷನ್ ನೌ ಯು ಕಂಪೇರ್ ದೀಸ್ ತ್ರೀ ಒನ್ ಆ್ಯಂಡ್ ಟೂ ಎಸ್ ಒನ್ ಈಸ್ ಲೆಸರ್ ದೆನ್ ಟೂ ನೋ ನೀಡ್ ಟೂ ಆ್ಯಂಡ್ ಫೋರ್ ಟೂ ಈಸ್ ಲೆಸರ್ ದೆನ್ ಫೋರ್ ನೋ ನೀಡ್ ಟು ಕಂಪೇರ್ ಫೋರ್ ಫೈವ್ ಫೈವ್ ಏಯ್ಟ್ ಓಕೆ ನೋ ನೀಡ್ ಟು ಸ್ವಾಪ್ ಸೊ ಅಟ್ ದ ತ್ರೀ ಇಟರೇಷನ್ ವಿ ಕ್ಯಾನ್ ಗೆಟ್ ಇಟ್ ಲೈಕ್ ಅ ಸಾರ್ಟೆಡ್ ಆರ್ಡರ್ ಇನ್ ಅದರ್ ಎಕ್ಸಾಂಪಲ್ಸ್ ಯು ಹ್ಯಾವ್ ಟು ಕಂಪೇರ್ ಫೋರ್ ಇಟರೇಷನ್ಸ್ ಮಿನಿಮಮ್ ಬಟ್ ಇನ್ ದಿಸ್ ಎಕ್ಸಾಂಪಲ್ ಇಟ್ ಗಾಟ್ ಸಾರ್ಟೆಡ್ ಇನ್ ತ್ರೀ ಪಾಸಸ್ ಓಕೆ ಅಟ್ ದ ಎಂಡ್ ಯು ಕ್ಯಾನ್ ಸಿ ದಟ್ ವಿ ಹ್ಯಾವ್ ಅ ಸಾರ್ಟೆಡ್ ಅರೇ ದೆನ್ ನೋ ನೀಡ್ ಟು ಕಂಪೇರ್ ಅಗೇನ್ ಆ್ಯಂಡ್ ಡೂ ದ ಸಾರ್ಟಿಂಗ್ ಓಕೆ ಇಲ್ಲಿಗೆ ನಾವು ಪ್ರೋಸೆಸ್ನ ನಿಲ್ಲಿಸ್ಬೋದು ಲೆಟ್ಸ್ ಸೀ ದ ಅಲ್ಗಾರಿದಮ್ ಸೊ ವಿ ಹ್ಯಾವ್ ಟು ರಿಪೀಟ್ ದ ಸ್ಟೆಪ್ ನಂಬರ್ ಟೂ ಫೋರ್ ಐ ಜೀರೋ ಟು ಎನ್ ಮೈನಸ್ ಒನ್ ಸೊ ಎ ಈಸ್ ಎನ್ ಅರೇ ವಿಚ್ ಸ್ಟಾರ್ಟ್ಸ್ ಫ್ರಮ್ ಜೀರೋ ಟು ಎನ್ ಮೈನಸ್ ಒನ್ ಎಲಿಮೆಂಟ್ಸ್ ಎ ಅರೇ ಅಂದ್ಕೊಳ್ಳೋಣ ಜೀರೋಯಿಂದ ಎನ್ ಮೈನಸ್ ಒನ್ ಎಲಿಮೆಂಟ್ಸ್ ತನಕ ರಿಪೀಟ್ ಆಗುತ್ತೆ ಸೊ ಇಲ್ಲಿ ವಿ ಹ್ಯಾವ್ ಟು ರಿಪೀಟ್ ದ ಸ್ಟೆಪ್ ಟೂ ಫೋರ್ ಐ ಜೀರೋ ಟು ಎನ್ ಮೈನಸ್ ಸೊ ಫಸ್ಟ್ ಎಲಿಮೆಂಟಿಂದ ಲಾಸ್ಟ್ ಬತ್ ಒನ್ ಎಲಿಮೆಂಟ್ ತನಕ ಎನ್ ಮೈನಸ್ ಒನ್ ಎಲಿಮೆಂಟ್ ತನಕ ನಾವು ಸ್ಟೆಪ್ನ ರಿಪೀಟ್ ಮಾಡಬೇಕು ಸೊ ರಿಪೀಟ್ ಫಾರ್ ಜೆ ಈಕ್ವಲ್ಸ್ ಐ ಪ್ಲಸ್ ಒನ್ ಟು ಎನ್ ಮೈನಸ್ ಒನ್
ಸೊ ಐ ಝೀರೋಯಿಂದ ಸ್ಟಾರ್ಟ್ ಆಗುತ್ತೆ, ಓಕೆ, ಝೀರೋ ಟು ಎನ್ ಮೈನಸ್ ಒನ್ ಆಗುತ್ತೆ. ಇಲ್ಲಿ ಜೆ ಐ ಪ್ಲಸ್ ಒನ್ ಟು ಎನ್ ಮೈನಸ್ ಒನ್. ಪ್ಲೀಸ್ ಮೇಕ್ ಸ್ಟೆಪ್ ತ್ರೀ ಫೋರ್ ಮಾಡ್ಕೊಳ್ಳಿ ಇದನ್ನು, ಪ್ಲೀಸ್ ಸ್ಟೆಪ್ ಟು, ಸ್ಟೆಪ್ ತ್ರೀ, ಸ್ಟೆಪ್ ಫೋರ್, ಓಕೆ. ಸೊ ಇಲ್ಲೇನಾಗುತ್ತೆ, ಐ ಝೀರೋ ಟು ಎನ್ ಮೈನಸ್ ಒನ್ ಆಗುತ್ತೆ, ಜೆ ಇನ್ನೊಂದು ಲೂಪು, ಇನ್ನರ್ ಲೂಪು, ಐ ಪ್ಲಸ್ ಒನ್ ಟು ಎನ್ ಮೈನಸ್ ಒನ್ ಆಗುತ್ತೆ. ಎವ್ರಿ ಟೈಮ್ ಯು ವಿಲ್ ಕಂಪೇರ್ ಎ ಆಫ್ ಜೆ ಈಸ್ ಗ್ರೇಟರ್ ದೆನ್ ಎ ಆಫ್ ಐ. ಸೊ ಎ ಆಫ್ ಐ ಈಸ್ ಯುವರ್ ಫಸ್ಟ್ ಎಲಿಮೆಂಟ್, ಎ ಆಫ್ ಜೆ ಈಸ್ ಯುವರ್ ಸೆಕೆಂಡ್ ಎಲಿಮೆಂಟ್. ಓಕೆ, ಇಫ್ ಇಟ್ ಈಸ್ ಗ್ರೇಟರ್ ದೆನ್ ಯು ಹ್ಯಾವ್ ಟು ಸ್ವ್ಯಾಪ್ ಇಟ್. ಸಾರಿ, ಎ ಆಫ್ ಜೆ ಈಸ್ ಯುವರ್ ಫಸ್ಟ್ ಎಲಿಮೆಂಟ್, ಎ ಆಫ್ ಐ ಈಸ್ ಯುವರ್ ಸೆಕೆಂಡ್ ಎಲಿಮೆಂಟ್. ಇಫ್ ದ ಫಸ್ಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ಎಲಿಮೆಂಟ್, ಯು ನೀಡ್ ಟು ಸ್ವ್ಯಾಪ್ ಇಟ್. ಇಫ್ ನಾಟ್, ನೋ ನೀಡ್ ಟು ಸ್ವ್ಯಾಪ್ ಇಟ್, ಯು ಕ್ಯಾನ್ ಗೋ ಬ್ಯಾಕ್ ಟು ಸ್ಟೆಪ್ ಟು, ಕಂಟಿನ್ಯೂ ವಿತ್ ದ ನೆಕ್ಸ್ಟ್ ಎಲಿಮೆಂಟ್, ನೆಕ್ಸ್ಟ್ ಎಲಿಮೆಂಟ್, ಅಂಟಿಲ್ ಯು ಕಂಪ್ಲೀಟ್ ಆಲ್ ದ ಎಲಿಮೆಂಟ್ಸ್ ಇನ್ ಸಾರ್ಟೆಡ್ ಆರ್ಡರ್. ಸಾರ್ಟಿಂಗ್ ಈಸ್ ನಥಿಂಗ್ ಬಟ್ ಅರೇಂಜಿಂಗ್ ದ ಡೇಟಾ ಇನ್ ಅಸೆಂಡಿಂಗ್ ಆರ್ ಡಿಸೆಂಡಿಂಗ್ ಆರ್ಡರ್. ಸಾರ್ಟಿಂಗ್ ಅರೇಂಜಸ್ ದ ಡೇಟಾ ಇನ್ ಅ ಸೀಕ್ವೆಂಟ್ ವಿತ್ ಮೇಕ್ಸ್ ದ ಈ ಸರ್ಚಿಂಗ್ ಈಸಿಯರ್. ಸೊ ಸಾರ್ಟಿಂಗ್ ಈಸ್ ನಥಿಂಗ್ ಬಟ್ ಅರೇಂಜಿಂಗ್ ದ ಡೇಟಾ ಇನ್ ಅಸೆಂಡಿಂಗ್ ಆರ್ ಡಿಸೆಂಡಿಂಗ್ ಆರ್ಡರ್. ಸೊ ವಾಟ್ ಈಸ್ ಬಬಲ್ ಸಾರ್ಟ್? ಬಬಲ್ ಸಾರ್ಟ್ ವಿಲ್ ಸ್ಟಾರ್ಟ್ ಕಂಪೇರಿಂಗ್ ದ ಫಸ್ಟ್ ಎಲಿಮೆಂಟ್ ಆಫ್ ದ ಅರೇ ವಿತ್ ದ ಸೆಕೆಂಡ್ ಎಲಿಮೆಂಟ್. ಇಫ್ ದ ಫಸ್ಟ್ ಎಲಿಮೆಂಟ್ ಈಸ್ ಗ್ರೇಟರ್ ದೆನ್ ದ ಸೆಕೆಂಡ್ ಎಲಿಮೆಂಟ್, ದೆನ್ ವಿ ಹ್ಯಾವ್ ಟು ಸ್ವ್ಯಾಪ್ ಇಟ್. ಓಕೆ, ದೆನ್ ಮೂವ್ ಆನ್ ಟು ಸೆಕೆಂಡ್ ಅಂಡ್ ಥರ್ಡ್, ಸೊ ಆನ್ ಟಿಲ್ ದ ಎನ್ ಮೈನಸ್ ಒನ್ ಎಲಿಮೆಂಟ್ಸ್. ಸೊ ವಿತ್ ದಿಸ್ ಸೆಷನ್ ವಿ ಆರ್ ಕಂಪ್ಲೀಟಿಂಗ್ ಬಬಲ್ ಸಾರ್ಟ್.